ಇದು ನೋಡಿ ಡಿಚಾರ್ಜ್ ಪಿನ್, ಲಾಕ್ ಪಿನ್, ಸ್ಪ್ರಿಂಗ್, ಲಿಫ್ಟಿಂಗ್ ಲಿವರು, ಓರಿಂಗ್, ರಬ್ಬರ್ ಓರಿಂಗು, ಲೈನರ್. ಇವಾಗ ಎಲ್ಲೆಲ್ಲಿ ಬರ್ಕೊಂಡು ಇಷ್ಟ ಅಲ್ಲ. ಇಲ್ಲಿ ಬರಲಿ, ಒಳಗಿಟ್ಕ ಕೈ ಯಾವಾಗಲೂ. ಕರೆಕ್ಟಾಗತ್ತೆ ಕೈ ಒಳಗಿಟ್ಕೊಂಡೆ. ನೀಟೈತೆ. ನೀವು ಸೈಡಿಗೆ ಸರಿಸ್ಬಿಟ್ರೆ ನಡೀತೈತೆ, ಅದೇನು ಹಂಗೆ ಕೊಡ್ಸೋಕೆ ಬರ್ತದೆ. ಅಲ್ಲ ಇದು ನೀಟೈತಲ್ಲ. ನಡೀತೈತೆ. ಸ್ವಲ್ಪ ಇದೆ ಕಡೆ ಸ್ವಲ್ಪ ತರಿಸಿ. ಇದು ಹಿಂಗೆ ಸಮ ಇರಲಿ, ಸ್ಟ್ರೈಟ್ ಇರಲಿ ಅಡಕ್ಕೆ. ಇದನ್ನು ಎರಡು ಏನು ಮಾಡ್ತೀವಿ, ಹಿಂಗೆ ಸ್ಟ್ರೈಟ್ ಬಿಟ್ಟಿದ್ರೆ ಹಿಂಗೆ ಬಿಡಲ್ಲ. ಇಷ್ಟೇ ನೋಡಿ, ಇಷ್ಟು ಹಾಕೊಂಡ್ಬಿಟ್ರೆ ನೀಟಾಗಿ ಬರುತ್ತೆ. ಇವೇ ಮೇನ್ ಇರೋದು. ಒಂದು ಡಿಸ್ಚಾರ್ಜು, ಒಂದು ಸೆಕ್ಷನು. ಇದಕ್ಕೆ ಪಿನ್ ಇಲ್ಲ, ಈಗ ಪಿನ್ ಹಾಕೋಬೇಕು. ಯಾಕೆಂದ್ರೆ ನಿಮಗೆ ಹಾಕಕ್ಕೆ ಬರ್ತೈತೆ ನೋಡಿ, ಹಾಕೊಳಕ್ಕೆ ಬರ್ತೈತೆ. ಇದು ಹೊಸ ಲೈನರು ನೋಡಿ. ಇಲ್ಲಿಂದ ಸ್ಪ್ರಿಂಗು, ವೈರು. ಒಂದು ನಿಮಿಷ ತಡಿ, ಯಾವಾಗಲೂ ತೆಗಿ ಸರ್ಸ್ಕ ಇರ್ತೀನಿ. ಇದ್ರಾಗ ಲೈನರ್ನಾಗ ನೋಡಿ ಕ್ರಾಸ್ ಲೈನ್ಸ್ ಇರ್ತಾವೆ ನೋಡಿ, ಹಿಂಗೆ ಇಂಟು ಲೈನ್ಸು. ಇದು ಈ ಕಡೆಗೆ, ಇದು ಈ ಕಡೆಗೆ. ಅದಕ್ಕೆ ಇರ್ತೈತೆ ಅದು ಪಾಲಿಷ್ ಮಾಡಿದ್ರೆ ನಡೀತಲ್ಲ, ಬಟ್ ನಡೆಯಲ್ಲ. ಹಂಗಿದ್ರೇ ಆಯಿಲು ಪಂಪ್ ಆಗುತ್ತೆ, ಪಿಸ್ಟನ್ ಕರೆಕ್ಟಾಗಿ ನೀಟಾಗಿ ವರ್ಕ್ ಆಗುತ್ತೆ. ಈ ಹೋಲ್ಸ್ ನೋಡಿಲ್ಲ, ಈ ಹೋಲ್ಸ್ ಎರಡು ಹಿಂಗೆ ಸ್ಟ್ರೈಟ್ ಇರಲಿ. ಈಗ ನಿನಗೆ ಗೊತ್ತಾಗಲ್ಲ, ಹಿಂಗೆ ತಿರ್ಸಿ ಈ ಕೈ ಅಡ್ಡ ಬರ್ತದೆ ನನಗೆ. ಬುಡಕಿ ಇಸ್ಕ. ರಾಕಿ ಕಟ್ಟಾತು ಏನಾಗಲ್ಲ, ರಾಕಿಗೆ ಏನು ಹೆದರ್ತಿ ನೀನು? ರಾಕಿ ಹಂಗಲ್ಲಣ್ಣ, ಅದು ಇಷ್ಟು ದಿನ ಆದ್ರೆ ಕಟ್ಟಾಗಿಲ್ಲ. ಇದು ನೋಡಿ, ಇದು ಹಿಂಗೆ ಬರಲಿ. ಸ್ವಲ್ಪ ಈ ಕಡೆ ತಿರ್ಬೇಕಾ? ಬಂದು ಬೇಡ, ಇಷ್ಟೇ. ಫಿಟ್ಟಿಂಗ್ ಅಂತ ಆಯ್ತು. ಇವಾಗ ನಾನು ಜಿಯೋ ಕಟ್ಟಿದ್ದಣ, ಅವೆಲ್ಲ ತಲೆ ಕೆಡ್ಸ್ಕೊ ಬರ್ತಮ್ಮ.